ಇದನ್ನ ರಾತ್ರಿ ನೀವ ನಿಮ್ ಮೂಗಿಗೆ ಈ ರೀತಿ ಐತ್ ನೋಡ್ರಿ ಹಾಕೊಂಡು ಮಲ್ಕೊಂಡ್ರಪ್ಪ ಅಂತಂದ್ರ ಇನ್ನು ಜನ್ಮದಾಗೆ ಪರ್ಮನೆಂಟ್ ಆಗಿ ಐತ್ ನೋಡ್ರಿ. ನೀವು ರಾತ್ರಿ ಮಲ್ಕೊಳಕ ಗೊರಕಿ ಹೊಡೆಯಂಗಿಲ್ಲ. ನಿಮ್ ಮೂಗ್ದಿಂತ ಬಾಯಿತಿಂತ ಗೊರಕಿ ಶಬ್ದ ಬರಂಗಿಲ್ಲ. ನೋಡ್ರಿ ರಾತ್ರಿ ಸಿಕ್ಕಾಪಟ್ಟೆ ಜನರಿಗೆ ಗೊರಕಿ ಹೊಡಿಯೋ ಅಭ್ಯಾಸ ಇರ್ತೈತಿ. ಅದ್ರಾಗೂ ಸಿಕ್ಕಾಪಟ್ಟೆ ಜೋರ ಗೊರಕಿ ಹೊಡಿಯೋರು ಬಾಳ ಮಂದಿ ಇರ್ತಾರ. ಅವ್ರದಿಂತ ಐತ್ ನೋಡ್ರಿ ಆಜು ಬಾಜು ಮಲ್ಕೊಂಡವ್ರಿಗೆ ಒಟ್ಟ ನಿದ್ದೆ ಹತ್ತಂಗಿಲ್ಲ, ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಿರ್ತೈತಿ. ಆ ಗೊರಕಿ ಹೊಡಿಯೋ ಆರಾಮ್ ಮಾಡ್ಕೊಂಡಿರ್ತಾನ, ಆದ್ರ ಆಜು ಬಾಜುದವ ಐತ್ ನೋಡ್ರಿ ನಿದ್ದಿಗೆಟ್ಟ ಕುಂತು ಬಿಟ್ಟಿರ್ತಾನ. ಸೊ ಅವ್ರು ಒಂದು ಗೊರಕಿ ಸೌಂಡ್ ಸ್ಟಾಪ್ ಮಾಡೋ ಸಂಬಂಧ ಐತ್ ನೋಡ್ರಿ ಇವತ್ತೊಂದು ಭಾರಿ ಗ್ಯಾಜೆಟ್ ತಗೊಂಡ್ಬಂದಿನಿ. ಈ ಒಂದು ಗ್ಯಾಜೆಟ್ ಯಾವ್ದಪ್ಪ ಅಂತಂದ್ರ 2-in-1 ಆಂಟಿ ಸ್ನೋರಿಂಗ್ ಅಂಡ್ ಏರ್ ಪ್ಯೂರಿಫೈಯರ್ ಅಂತ ಹೇಳಿ ಈ ಒಂದು ಗ್ಯಾಜೆಟ್ ಐತ್ ನೋಡ್ರಿ. ರಾತ್ರಿ ಮಲ್ಕೊಳ್ಳುವಾಗ ಮೂಗಿಗೆ ಹಾಕೊಂಡ್ ಮಲ್ಕೊಂಡ್ವಪ್ಪ ಅಂತಂದ್ರ ಒಟ್ಟ ಐತ್ ನೋಡ್ರಿ ಇನ್ ಮ್ಯಾಗ ಜೀವನದಾಗೆ ಅವ್ರ ಗೊರಕಿ ಹೊಡೆಯಂಗಿಲ್ಲ. ಈ ಒಂದು ಗ್ಯಾಜೆಟ್ ಯಾವ ರೀತಿ ಐತೆ ಅಂತ ಹೇಳಿ ಈ ಒಂದು ವಿಡಿಯೋದಾಗ ಅನ್ಬಾಕ್ಸಿಂಗ್ ಮಾಡೋನು ಬರ್ರಿ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಬಾಳ ಅಂದ್ರ ಬಾಳ ಯೂಸ್ಫುಲ್ ಐತಿ. ಇದನ್ನ ಹೆಂಗ್ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಈ ಒಂದು ಪ್ರಾಡಕ್ಟ್ ನ ಎಷ್ಟ್ ಚಂದ ಪ್ಯಾಕ್ ಮಾಡ್ಯಾರಪ್ಪ ಅಂತಂದ್ರ ಒಂಥರ ನೋಡಕ್ ಸೇಮ್ ಟು ಸೇಮ್ ಇಯರ್ಬಡ್ಸ್ ಇನ್ ಡಬ್ಬಿ ಇರ್ತದಲ್ಲ ಆ ರೀತಿ ಇತ್ ನೋಡ್ರಿ, ಕಾಣಕತ್ತದ ಆ ರೀತಿ ಇತ್ ನೋಡ್ರಿ ಪ್ಯಾಕ್ ಮಾಡ್ಯಾರ. ಇದನ್ನ ಓಪನ್ ಮಾಡದ್ಮ್ಯಾಗ ಐತ್ ನೋಡ್ರಿ ಇದ್ರೊಳಗ ಒಂದ್ ಮೆನ್ಯೂ ಬುಕ್ ಕೊಟ್ಟಾರ. ಈ ಒಂದ ಬುಕ್ ನಾಗ ಐತ್ ನೋಡ್ರಿ ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ಹೇಳಿ ಬರ್ದಾರ. ಇದನ್ನ ನೋಡಿದ್ರ ಗೊತ್ತಾಗ್ತೈತಿ ನಮಗ ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳಿ. ಇಷ್ಟು ದೊಡ್ಡ ಬುಕ್ ಅಂತೂ ಓದೋದಂತೂ ನಮ್ಮ ಕಡೆದಿಂತ ಅಸಾಧ್ಯವಾದ ಮಾತು ನೋಡ್ರಿ. ಇದೇನು ಯೂಸ್ ಮಾಡೋದು ನೋಡೋದು ನಮಗ ಬೇಕಾಗಿಲ್ಲ. ಇದನ್ನ ಐತ್ ನೋಡ್ರಿ ಸೈಡಿಗೆ ಇಟ್ಬಿಡೋಣ. ಇದ್ರೊಳಗ ಐತ್ ನೋಡ್ರಿ ಒಂದು ಮಸ್ತ್ ರೌಂಡ್ ಪ್ಲಾಸ್ಟಿಕ್ ಡಬ್ಬಿ ಒಳಗ ಐತ್ ನೋಡ್ರಿ ಎಷ್ಟು ಚಂದ ಪ್ಯಾಕ್ ಮಾಡ್ಯಾರ ಈ ಒಂದು ಗ್ಯಾಜೆಟ್ ನ. ಇದನ್ನ ಐತ್ ನೋಡ್ರಿ ಸೇಮ್ ಟು ಸೇಮ್ ಆ ಬಂಗಾರ ಅಂಗಡಿಯಾಗ ರಿಂಗ್ ಅದು ಪ್ಯಾಕ್ ಮಾಡಿ ಈ ರೀತಿನೇ ಕೊಡ್ತಾರಲ್ಲ ಆ ರೀತಿ ಕೊಟ್ರ. ಒಂಥರ ಇದು ಬಂಗಾರ ಇದ್ದಂಗೆ ಬಿಡ್ರಿ. ಗುರ್ಕಿ ಹೊಡೋರ್ದ ಮೂಗ್ನ್ಯಾಗ ಇಟ್ಟ ಅವ್ರ ಶಾಂತ ಮಾಡಾಕ. ಓಪನ್ ಮಾಡದ್ಮ್ಯಾಗ ನೋಡ್ರಿ ವಾವ್ ಪೂರ್ತಿ ಸ್ಟ್ರಾಂಗ್ ಪ್ಲಾಸ್ಟಿಕ್ ದಿಂತ ಈ ಒಂದು ಮಟೀರಿಯಲ್ ಐತ್ ನೋಡ್ರಿ ರೆಡಿ ಮಾಡ್ಯಾರ. ಈ ಒಂದು ಮಟೀರಿಯಲ್ ಮುಂದೆ ಐತ್ ನೋಡ್ರಿ ಎರಡ ಪೈಪ್ ಕೊಟ್ರ. ಆ ಒಂದು ಪೈಪ್ ಮುಂದೆ ಐತ್ ನೋಡ್ರಿ ಈ ರೀತಿ ಎರಡ ಫಿಲ್ಟರ್ಗಳನ್ನ ಕೊಟ್ರ. ಇದನ್ನ ಐತ್ ನೋಡ್ರಿ ನಾವ ಮೂಗಿಗೆ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡಿ ಹಾಕೋಬೇಕ. ಯಾವ ರೀತಿ ಹಾಕೋಬೇಕಪ್ಪ ಅಂತಂದ್ರ ಈ ರೀತಿ ಐತ್ ನೋಡ್ರಿ ನಮ್ ಮೂಗಿಗೆ ಹಾಕೋಬೇಕ. ಈ ರೀತಿ ಹಾಕೊಂಡ್ಮ್ಯಾಗ ಐತ್ ನೋಡ್ರಿ ನಮ್ ಉಸಿರನ್ನ ಐತ್ ನೋಡ್ರಿ ಇದು ಕರೆಕ್ಟ್ ಆಗಿ ಪಾಸ್ ಆಗುವಂಗ ಐತ್ ನೋಡ್ರಿ ಮಾಡ್ತದ. ಇದನ್ನ ಹಾಕೊಂಡು ನಾವು ಮಲ್ಕೊಂಡ್ವಪ್ಪ ಅಂತಂದ್ರ ನಮ್ ಬ್ರೀತಿಂಗ್ ಐತ್ ನೋಡ್ರಿ ಬಹಳ ಅಂದ್ರ ಬಹಳ ಚಲೋ ಆಗ್ತೈತಿ. ನಮಗ್ ರಾತ್ರಿ ಗೊರಕಿ ಇದಕ್ಕ ಶಬ್ದ ಬರ್ತಿರ್ತದ ಹೇಳ್ರಿ. ಉಸಿರು ಐತ್ ನೋಡ್ರಿ ಕರೆಕ್ಟ್ ಆಗಿ ನಾವು ತಗೊಳುದು ಮತ್ತ ಬಿಡುದು ಮಾಡ್ತಿರಂಗಿಲ್ಲ. ಬ್ರೀತಿಂಗ್ ಐತ್ ನೋಡ್ರಿ ಬಹಳ ಅಂದ್ರ ಬಹಳ ಪಾಸ್ ಆಗ್ತಿರ್ತದ. ಸೊ ಅದ್ರ ಸಂಬಂಧ ಐತ್ ನೋಡ್ರಿ ಗೊರಕಿ ಹೊಡ್ಯಾಕ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಸೊ ಈ ಒಂದ ಗ್ಯಾಜೆಟ್ ನ ಈ ರೀತಿ ಮುಗಿಗೆ ಹಾಕೊಂಡ ಮಲ್ಕೊಳ್ಳೋದ್ರಿಂದ ಐತ್ ನೋಡ್ರಿ ಈ ಪೈಪ್ಗಳು ಐತ್ ನೋಡ್ರಿ ನಮ್ಮ ಮೂಗ್ನ ಪರ್ಫೆಕ್ಟ್ ಆಗಿ ಓಪನ್ ಮಾಡಿ ಐತ್ ನೋಡ್ರಿ ಏರ ಕರೆಕ್ಟ್ ಆಗಿ ಹೊರಗೆ ಹೋಗುವಂಗ ಮಾಡಿ ಈ ಒಂದು ಫಿಲ್ಟರ್ ದಿಂದ ಐತ್ ನೋಡ್ರಿ ಶುದ್ಧ ಗಾಳಿನ ನಾವ ನಮ್ಮ ಮೂಗ್ದಿಂದ ಐತ್ ನೋಡ್ರಿ ತಗೊಳುವಂಗ ಈ ಒಂದು ಗ್ಯಾಜೆಟ್ ಐತ್ ನೋಡ್ರಿ ಮಾಡ್ತದ. ಸೊ ಇದ್ರದಿಂತಾನೆ ಐತ್ ನೋಡ್ರಿ ನಾವ ಗೊರಕಿ ಹೊಡ್ಯಾಕ ಸಾಧ್ಯನೇ ಇಲ್ಲ ಪರ್ಮನೆಂಟ್ ಆಗಿ. ಸೊ ಈ ಒಂದು ಗ್ಯಾಜೆಟ್ ಲಿಂಕ್ ನ ಐತ್ ನೋಡ್ರಿ ನಾನು ಒಂದು ಡಿಸ್ಕ್ರಿಪ್ಷನ್ ನಾಗ ಕೊಟ್ಟಿನಿ. ಇದನ್ನ ನಾ ಫ್ಲಿಪ್ಕಾರ್ಟ್ ಒಳಗೆ ತೊಗೊಂಡಿನಿ. ಬಹಳ ಅಂದ್ರ ಬಹಳ ಯೂಸ್ಫುಲ್ ಐತಿ ಮತ್ತೆ ಬಹಳ ಅಂದ್ರ ಬಹಳ ಕಮ್ ಪ್ರೈಸ್ ಐತಿ. ಪ್ರೈಸ್ ಕಮ್ಮಿ ಐತಿ ಆದ್ರ ಇದ್ರದ ಒಂದು ಕೆಲಸ ಐತ್ ನೋಡ್ರಿ ಬಹಳ ಅಂದ್ರ ಬಹಳ ದೊಡ್ಡದೈತಿ.